ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ದುಷ್ಟ ಸಂಹಾರಕ್ಕೆ ಸತ್ಯ ಝೇಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ಕಳ್ಳ ನಾನೊಬ್ಬ ಖದೀಮ ಕಳ್ಳ, ಬಡತನದ ಕಿಚ್ಚಿಗೆ ರೊಚ್ಚಿಗೆದ್ದ ಕಳ್ಳ, ವಿದ್ಯಾವಂತ ಪದವೀಧರನಾಗಿ ತುತ್ತು ಅನ್ನ ಕಾಣದೆ ಅನ್ನ ತಂಗಿಯರನ್ನು ತೊರೆದು ಮನೆ ಬಿಟ್ಟು ಹೋಗಿ ಕಳ್ಳನಾದ ನಾನೊಬ್ಬ ಮಹಾ ಕಳ್ಳ. ಎಲೆ ಸಿರಿತನದ ಸೊಕ್ಕಿನಿಂದ ಮೆರೆಯುತ್ತಿರುವ ಸುಂದರ ಸಮಾಜ ನಿಮ್ಮ ಖಜಾನೆಯನ್ನು ಲೂಟಿ ಮಾಡಿ ಬಡವರಿಗೆ ಸೂರ್ಯ ಮಾಡುವುದೇ ರೋಷಾಗ್ನಿಯ ಕಾಯಕ. ಅಂದ ಮೇಲೆ ನಾನೇ ಚಾಣಾಕ್ಷ ಚತುರ. ಕಾಣುತ್ತಿದೆ ಆ ಕಾಡಿನಲ್ಲೊಂದು ಮನೆ, ನಾನು ತೋರಿಸುವೆ ಅದಕ್ಕೊಂದು ಕೊನೆ. ಪವಿತ್ರ, ಯಾರು ನೀವು? ಮೊದಲು ದಾರಿ ಬಿಟ್ಟು ನಾನಮ್ಮ ನಿನ್ನ ಪಾಪಿ ರೋಷ. ತಂಗಿ ಪವಿತ್ರ ಹೇಗಿದ್ದೀಯಮ್ಮ? ಅಣ್ಣ ಹೇಗಿದ್ದಾನೆ ತಂಗಿ? ಅಣ್ಣ ನಾವು ಚೆನ್ನಾಗಿದ್ದೀವಿ, ನೀನ್ ಹೇಗಿದ್ದೆ ಅಣ್ಣ? ನಾನು ಚೆನ್ನಾಗಿದ್ದೇನಮ್ಮ, ನಾನು ಚೆನ್ನಾಗಿದ್ದೇನೆ. ಅಣ್ಣ ದಿನಾಲು ನಿಂದೆ ಒಂದು ಚಿಂತೆ ಆಗ್ಬಿಟ್ಟಿದೆ. ಬಾರಣ್ಣ ಮೊದಲು ಮನೆಗೆ ಹೋಗೋಣ. ತಂಗಿ, ನೀವು ನನ್ನ ಬಗ್ಗೆ ಏನು ಚಿಂತಿಸಬೇಡಿ. ನಾನು ಹುಲಿಯಮ್ಮ, ಹುಲಿ. ನನಗೆ ನೀವು ಚೆನ್ನಾಗಿರಬೇಕು ತಂಗಿ. ನಾನು ದೊಡ್ಡ ಛಲ ಸಾಧಿಸುವವರೆಗೂ ಮನೆಯ ವಸ್ತಿಲು ತುಳಿಯುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದೆ. ಅಣ್ಣ ನೀನು ಒಂದು ಸರಿ ಹಠ ಹಿಡಿದ್ರೆ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವೇನಣ್ಣ? ಒಂದು ಧರ್ಮದ ಹಾದಿಯನ್ನು ಎತ್ತಿ ಹಿಡಿಯಬೇಕೆಂದು ಹೊರಟಿರುವೆ ಎಂದು ಚೆನ್ನಾಗಿ ಗೊತ್ತಿದೆ. ಇದೇನಣ್ಣ ನಿನ್ನ ವೇಷ? ಅದೇ ತಂಗಿ, ಕರ್ಮವನ್ನು ಕಕ್ಕಿಸಿ ಧರ್ಮದ ಜ್ಯೋತಿ ಬೆಳಗುವ ವೇಷ ಈ ಹಗಲು ವೇಷ. ಅಣ್ಣ ನೀನು ಹೇಳಿದಂತೆ ಈ ಧರ್ಮದ ಹಾದಿಯಲ್ಲಿ ಇರುವ ಮುಳ್ಳನ್ನು ಕಿತ್ತು ಬಿಸಾಕಿ ಧರ್ಮದ ಹಾದಿಯನ್ನು ಎತ್ತಿ ಹಿಡಿಯುವ ಕರ್ಮದಣ್ಣು ನೀನಾ? ಸುಡುತ್ತಿದೆ ತಂಗಿ, ಸುಡುತ್ತಿದೆ. ಇಂದಲ್ಲ ನಾಳೆ ಧರ್ಮದ ಬೆಂಕಿ ಕರ್ಮದ ಕಟುಕರ್ಣ ಸುಟ್ಟೇ ಸುಡುತ್ತದೆ ತಂಗಿ. ಈಗಿನ ಕಲಿಯುಗದ ಕಟುಕರು ಕರ್ಮವೆಂಬ ತಂತಿಯ ಮೇಲೆ ಕಾಂಚನವೆಂಬ ಬ್ಯಾಲೆನ್ಸ್ ಹಿಡಿದು ನಡೀತಾ ಇದ್ದಾರೆ. ಬ್ಯಾಲೆನ್ಸ್ ಕೆಳಗೆ ಧರ್ಮದ ಬೆಂಕಿಯಲ್ಲಿ ಬಿದ್ದು ಸುಟ್ಟು ಬೂದಿಯಾಗುತ್ತಾರೆ ತಂಗಿ, ಸುಟ್ಟು ಬೂದಿಯಾಗುತ್ತಾರೆ. ಈ ಧರ್ಮದ ದಾರಿಯಲ್ಲಿ ನಡೆಯುವ ದಾನ ನೀನಾಗ್ಬೇಕಣ್ಣ. ಈ ಬಂಡರಿಗೆ ಸಿಡಿದ ಗಂಡು ನೀನಾಗ್ಬೇಕಣ್ಣ. ಈ ಸ್ವಾರ್ಥಿ ಪುಂಡರಿಗೆ ಸಿಡಿದ ಗಂಡು ನೀನಾಗ್ಬೇಕಣ್ಣ. ಸ್ವಾರ್ಥ